2020 ಇದು ನನ್ನ ಮಾಡಿಫೈಡ್ ಹಿಮಾಲಯನ್ ಬೈಕಿನ ನಂಬರ್ ಪ್ಲೇಟ್. ಫ್ಯಾನ್ಸಿ ನಂಬರ್ ಅಲ್ಲ, ಅಷ್ಟೇ ಫ್ಯಾನ್ಸಿ ಒಂದು ಎಕ್ಸಾಸ್ಟ್ ಕೂಡ ಅಲ್ಲಿ ಕಾಣಿಸ್ತಾ ಇದೆ. ಇದರಿಂದ ಒಂದು ಒಳ್ಳೆ ಸೌಂಡ್ ಬರುತ್ತೆ, ಯಾರಿಗೂ ಕಿರಿಕಿರಿ ಮಾಡದೇ ಇರುವಂತಹ ಒಂದು ಒಳ್ಳೆ ಸೌಂಡ್. ಬಟ್ ಅದನ್ನ ನಾನು ಇವಾಗ ಚೇಂಜ್ ಮಾಡ್ತಾ ಇದ್ದೀನಿ, ಕಾರಣ ಪರ್ಫಾರ್ಮೆನ್ಸ್ ಸ್ವಲ್ಪ ಡ್ರಾಪ್ ಆಗ್ತಾ ಇದೆ. ಹೀಗಾಗಿ ರಾಯಲ್ ಎನ್ಫೀಲ್ಡ್ ಅವರು ಹಿಮಾಲಯನ್ ಜೊತೆಗೆ ಕೊಟ್ಟಂತಹ ಈ ಒಂದು ಎಕ್ಸಾಸ್ಟ್, ಇವಾಗ ನೀವು ನೋಡ್ತಾ ಇರುವಂತಹ ಎಕ್ಸಾಸ್ಟ್ ಸ್ಟಾಕ್ ಎಕ್ಸಾಸ್ಟ್, ಅದನ್ನ ಫಿಕ್ಸ್ ಮಾಡಿಸ್ತಾ ಇದ್ದೀನಿ ಅಂಡ್ ಈ ಮಾಡಿಫೈಡ್ ಎಕ್ಸಾಸ್ಟ್ ಅನ್ನ ತೆಗಿತಾ ಇದ್ದೀನಿ. ಸೊ ಲೆಟ್ಸ್ ಸಿ ಹೇಗೆ ಕಾಣುತ್ತೆ ಈ ಒಂದು ಮಾಡಿಫೈಡ್ ಹಿಮಾಲಯನ್ ವಿತ್ ಸ್ಟಾಕ್ ಎಕ್ಸಾಸ್ಟ್. ನಾಟ್ ಬ್ಯಾಡ್ ಅಲ್ವಾ? ಇವಾಗ್ಲೂ ಹಾಟ್ ಆಗಿ ಕಾಣಿಸ್ತಾ ಇದೆ. ನಿಮಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಅಂಡ್ ಒಂದು ಅನುಭವದ ಮಾತು, ಏನೇ ಮಾಡಿಫೈ ಮಾಡಿದ್ರು ಕೂಡ ನಿಮ್ಮ ಸೈಲೆನ್ಸರ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಸ್ಪೆಂಡ್ ಸಮ್ ಗುಡ್ ಮನಿ, ಚೆನ್ನಾಗಿರುವಂತಹ ಸೈಲೆನ್ಸರ್ನ ಹಾಕಿಸಿ, ಇಲ್ಲ ಸ್ಟಾಕ್ ಎಕ್ಸಾಸ್ಟ್ ಬೆಸ್ಟ್.